ಮಗನೇ ತಂದೆಯನ್ನ ಬರ್ಬರವಾಗಿ ಕೊಲೆ ಮಾಡಿದ ಘಟನೆ ರವಿವಾರ ರಾತ್ರಿ ತಾಲೂಕಿನ ದೇವರಭೂಪುರ ಗ್ರಾಮದಲ್ಲಿ ಜರುಗಿದೆ. ಲಿಂಗಸುಗುರು ತಾಲೂಕಿನ ದೇವರಭೂಪುರ ಗ್ರಾಮದ 59 ವರ್ಷದ ತಿಮ್ಮಣ್ಣ ಬಂಡಿ ಕೊಲೆಯಾದ ವ್ಯಕ್ತಿಯಾಗಿದ್ದಾನೆ. ಈತನ ಮಗ ಶೀಲವಂತ ಎಂಬುವವನೇ ಕೊಲೆ ಮಾಡಿದ್ದಾಗಿ ಮೃತನ ಹೆಂಡತಿ ಗೌರಮ್ಮ ಗಂಡ ತಿಮ್ಮಣ್ಣ ಬಂಡಿ ಲಿಂಗಸುಗುರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾಳೆ. ದಿನಾಲು ಕುಡಿದು ಬರುತ್ತಿದ್ದ ತಿಮ್ಮಣ್ಣ ಹೊಲ ಮಾರಾಟದಿಂದ ಬಂದಂತಹ ಎಲ್ಲ ಹಣವನ್ನು ತನ್ನ ಕುಡಿತದ ಚಟಕ್ಕಾಗಿ ಹಾಳು ಮಾಡಿದ್ದಲ್ಲದೆ ಮತ್ತೆ ಕುಡಿಯಲು ಹಣ ಕೊಡುವಂತೆ ಹೆಂಡತಿ ಮತ್ತು ಮಕ್ಕಳಿಗೆ ಹೊಡೆದು ಬಡಿದು ಪೀಡಿಸುತ್ತಿದ್ದ ಎಂದು ದೂರಿನಲ್ಲಿ ಹೇಳಲಾಗಿದೆ. ದಿನಾಲು ಕುಡಿದು ಬಂದು ಹಣಕ್ಕಾಗಿ ನಿಂದಿಸುತ್ತಿದ್ದ ತಿಮ್ಮಣ್ಣ ರವಿವಾರ ರಾತ್ರಿ 8:30 ಸುಮಾರಿಗೆ ಹೆಂಡತಿ ಮತ್ತು ಮಕ್ಕಳಿಗೆ ಹೊಡೆದು ಅವಾಚ್ಯವಾಗಿ ನಿಂದಿಸಿ ಕುಡಿಯಲು ಹಣ ಕೊಡುವಂತೆ ಪೀಡಿಸಿದ್ದಕ್ಕೆ ಕೋಪಗೊಂಡ ಮಗ ಶೀಲವಂತ ತಂದೆಯನ್ನ ತಳ್ಳಿ ಕಲ್ಲಿನಿಂದ ಹೊಡೆದು ಕೊಲೆ ಮಾಡಿದ್ದಾನೆಂದು ಮೃತನ ಹೆಂಡತಿ ಗೌರಮ್ಮ ದೂರು ದಾಖಲಿಸಿದ್ದಾಳೆ. ಈ ಕುರಿತಂತೆ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಆರೋಪಿಯನ್ನು ಬಂಧಿಸಿ ತನಿಖೆಯನ್ನು ಕೈಗೊಂಡಿರುತ್ತಾರೆ.